ತರಗತಿಗಳಲ್ಲಿ ನಾವು ವಿಭಕ್ತಿಗಳಿಗೆ ಸಂಬಂಧಪಟ್ಟ ಮತ್ತು ಧಾತುಗಳಿಗೆ ಸಂಬಂಧಪಟ್ಟ ಅನೇಕ ಅಂಶಗಳನ್ನು ಹಿಂದಿನ ಪಾಠದಲ್ಲಿ ಅಭ್ಯಾಸ ಮಾಡಿದ್ದೇವೆ. ಅದನ್ನು ಒಂದು ಸ್ವಲ್ಪ ಪುನರಭ್ಯಾಸದ ದೃಷ್ಟಿಯಿಂದ ನಿಮಗೆ ಕಾಣ್ತಾ ಇರುವ ಚಿತ್ರದಲ್ಲಿ ಕಂಡ ವಾಕ್ಯಗಳನ್ನು ಒಮ್ಮೆ ಪರಿಶೀಲಿಸಿ. ಮೊದಲನೇದಾಗಿ ತಸ್ಮೈಪದಿ, ಅದು ಒಂದು ಧಾತುವಿನ ಪ್ರಭೇದ. ಎರಡು ರೀತಿಯ ಪ್ರಯೋಗ ಇದೆ, ಪರಸ್ಮೈಪದಿ ಮತ್ತು ಆತ್ಮನೇಪದಿ ಅಂತ. ಅದರಲ್ಲಿ ಪರಸ್ಮೈಪದಿ ಅಂತವಾಗ ಅದರ ಪ್ರತ್ಯಯಗಳು, ಆಖ್ಯಾತ ಪ್ರತ್ಯಯ ಹೇಗಿರುತ್ತೆ ಅಂದ್ರೆ, ಅವರು ಇಲ್ಲಿ ಪ್ರತ್ಯಯಗಳನ್ನು ಏರಿಸಿಲ್ಲ. ಪ್ರತ್ಯಯದಿಂದ ನಮಗೆ ಕೊನೆಯ ಅಕ್ಷರಗಳನ್ನು ಮಾತ್ರ ಆ ಕೋಷ್ಟಕದಲ್ಲಿ ಇದ್ದಾರೆ. ನಿಮ್ಗೆ ಗೊತ್ತಿದೆ ಆದರೂ ಒಂದು ಸರಿ ಅದು ಓದಿ ಬಿಡ್ತೇನೆ. ತಹ ಅಂತಿ ಸಿ ಥಹ ಥ ಮಿ ವಹ ಮ, ಇದು ಪರಸ್ಮೈಪದದ ಲಕಾರದ ಮೂರು ಪುರುಷಗಳಲ್ಲಿ ಮೂರು ವಚನಗಳಲ್ಲಿ ಕರೂಪ. ಅದನ್ನು ನಾವು ಕ್ರಿಯಾಪದಕ್ಕೆ ಜೋಡಿಸಿದ್ರೆ ಆಗುತ್ತೆ ಅಂತ ಕೆಳಕೊಟ್ಟಿದ್ದಾರೆ. ಅತಿ ಮೇಲ್ಗಮನಿಸಿ, ಪಠತಃ ಪಠಂತಿ, ಪಠಿ ಪಠಃ ಪಠ, ಪಠಾಮಿ ಪಠಾವಹ ಪಠಾಮಹ. ಅದರ ಪ್ರಯೋಗದ ದೃಷ್ಟಿಯಿಂದ ವರ್ತಮಾನದ ಅರ್ಥವನ್ನು ಹೇಳುವ ಲಟ್ ಲಕಾರದ ಕೆಲವು ರೂಪಗಳನ್ನು, ಅಂದರೆ ಒಂಬತ್ತು ರೂಪಗಳು ಯಾಕೆ ಬಂತು ಅಂದರೆ ಮೂರು ಪುರುಷ ಮೂರು ವಚನ, ಅದನ್ನು ಒಂಬತ್ತು ರೂಪ ಆಯಿತು. ಹೀಗೆ ಒಂದು ಧಾತುವಿಗೆ ಹತ್ತು ಗಣಗಳಿವೆ. ಆ ಹತ್ತು ಗಣಗಳಿಗೂ ಪ್ರತ್ಯೇಕವಾಗಿ ಒಂದೊಂದು ಧಾತುವಿಗೂ ಕೆಲವು ಉಭಯಪದಿ ಇದೆ, ಕೆಲವು ಆತ್ಮನೇಪದಿ, ಕೆಲವು ಪರಸ್ಮೈಪದಿ. ಅದಕ್ಕೆ ಮಧ್ಯದಲ್ಲಿ ಒಂದು ವಿಕರಣ ಪ್ರತ್ಯಯ ಇರುತ್ತೆ. ಒಂದೊಂದು ಧಾತುವು ಕೂಡ ಮಿನಿಮಮ್ ಹತ್ತು ಲಕಾರಗಳನ್ನು ಹೊಂದಿವೆ. ಆ ಹತ್ತು ಲಕಾರಗಳಲ್ಲಿ ಕೆಲವೊಮ್ಮೆ ರೂಪದ್ವಯಗಳಿರಬಹುದು, ಅದು ನಮಗೆ ನೋಡಿದರೆ ಗೊತ್ತಾಗುತ್ತೆ. ಈಗ ಪಠತು ಪಠತಾತ್ ಅಂತ ಲೋಟಲ್ಲಿ ಎರಡು ರೂಪಗಳು ಕಾಣಿಸ್ತವೆ. ಕೆಲವೊಂದು ಸರ್ತಿ ಶುಣುಮಿ ಶುಣೋಮಿ ಶುಣ್ವಃ ಶುಣ್ವಃ ಶುಣ್ಮಃ ಶುಣುಮಃ ಅಂತ ಹಾಗೂ ಇರುತ್ತೆ. ಒಟ್ಟಂತೂ ಒಂದು ಧಾತು ಅಂದರೆ ಒಂದು ಒಂದು ತಿಜೋರಿ ಇದ್ದ ಹಾಗೆ, ಒಂದು ಕೋಶ ಇದ್ದ ಹಾಗೆ, ಅಷ್ಟು ಶಬ್ದಗಳು ಹುಟ್ಟುತ್ತವೆ ಒಂದು ಧಾತುವಿನಿಂದ. ಹತ್ತು ಲಕಾರಗಳಾಯಿತು, ಅದರಲ್ಲಿ ಅಕಸ್ಮಾತ್ ಉಭಯ ಪದಿತ್ವ ಇದ್ದರೆ ಎರಡು ರೀತಿಯ ಲಕಾರಗಳ ವಿಭಾಗ ಆಯಿತು. ಇನ್ನು ಅದರ ಮೇಲೆ ಬರುವ ಯಂಗಂತ ಲುಗಂತ ನಿಜಂತ ಇದೆಲ್ಲ, ಅಂದರೆ ಮಾಡಿಸುವುದು ಮಾಡಬಯಸುವುದು ಈ ಥರ, ಅದರ ಅದರ ಸ್ವಲ್ಪ ವಿಶೇಷ ಅರ್ಥವನ್ನು ಧಾತುವಿನಲ್ಲೇ ಸೇರಿಸಿ ಮಾತನಾಡುವಂಥದ್ದೆಲ್ಲ ಸೇರಿದರೆ ದೊಡ್ಡ ಪ್ರಪಂಚ. ನಮಗೀಗ ಸದ್ಯಕ್ಕೆ ಲಟ್ ಚೆನ್ನಾಗಿ ಗೊತ್ತಾಯಿತು ಅಂದರೆ ವರ್ತಮಾನ ಅರ್ಥಕದ್ದು. ಉಳಿದಿದ್ದರ ಬಗ್ಗೆ ನಮಗೊಂದು ಐಡಿಯಾ ಸಿಗುತ್ತೆ. ಐಡಿಯಾ ಅನ್ನೋದಕ್ಕಿಂತ ಹೆಚ್ಚು ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಓ ಇದೇ ಥರ ಬರುತ್ತೆ ಅಂತ. ಆ ವಾಕ್ಯವನ್ನು ಓದ್ತೀರಾ ಯಾರಾದರೂ? ಮೊದಲನೇದು ಚಿತ್ರಕಾರಃ ಲಿಖತಿ. ಇದನ್ನ ದ್ವಿವಚನದಲ್ಲಿ ಹೇಳುವುದಾದ್ರೆ ಚಿತ್ರಕಾರೌ ಅಂತ ಹೇಳ್ಬೇಕಾ? ಕರೆಕ್ಟ್. ಚಿತ್ರಕಾರೌ ಲಿಖತಃ. ಬಹುವಚನ ಚಿತ್ರಕಾರಾಃ ಲಿಖಂತಿ. ಮಧ್ಯಮ ಪುರುಷ ಯಾರಾದರೂ ಹೇಳ್ತೀರಾ? ಅಲ್ಲಿಗೇನು ಬರಬೇಕು ಅಂತ ಹೇಳಿಬಿಡ್ತೇನೆ. ಅದರಲ್ಲಿ ನಮಗೆ ಶಬ್ದ ಯಾವುದು ಹುಡುಕಬೇಕಾಗಿಲ್ಲ, ಎರಡೇ ಬರಲಿಕ್ಕೆ ಅವಕಾಶ ಇರೋದು ಮಧ್ಯಮ ಮತ್ತು ಉತ್ತಮಕ್ಕೆ. ಮಧ್ಯಮಕ್ಕೆ ತ್ವಂ, ಉತ್ತಮಕ್ಕೆ ಅಹಂ. ಇದು ಬಿಟ್ಟು ಮತ್ತೆ ಸುರೇಶ ಸಹ ತತ್ ಏತತ್ ಇದು ಯಾವುದು ಬೇಕಿಲ್ಲ. ಕೇವಲ
ಅಸ್ಮತ್ ಶಬ್ದದ ರೂಪ, ಯುಷ್ಮತ್ ಶಬ್ದದ ರೂಪ. ಎಲ್ಲಿ ಮಧ್ಯಮವೋ ಅಲ್ಲಿ ಯುಷ್ಮತ್ ಶಬ್ದದ ರೂಪ, ಎಲ್ಲಿ ಎಲ್ಲಿ ಉತ್ತಮವೋ ಅಲ್ಲಿ ಅಸ್ಮತ್ ಶಬ್ದದ ರೂಪ ಅಷ್ಟೇ. ಅದರಲ್ಲೂ ಮೊದಲ ಮೂರು ಗೊತ್ತಿದ್ರೆ ಸಾಕು, ಅಹಂ ಆವಾಂ ವಯಂ ತ್ವಂ ಯುವಾಂ ಯೂಯಂ. ಒಂದು ಹೇಳಿಬಿಡ್ತೇನೆ, ಚಿತ್ರಕಾರ ಲಿಖತಿ ಅನ್ನುವಲ್ಲಿ ಅದಾದ್ಮೇಲೆ ತ್ವಂ ಪಠಸ್ ತ್ವಂ ಲಿಖಸಿ ಅಥವಾ ಪಠಸಿ ಓದಿಬಿಡೋಣ ಒಂದ್ಸಲ. ತ್ವಂ ಪಠಸಿ ಯುವಾಂ ಪಠತಃ ಯೂಯಂ ಪಠಥ ಅಹಂ ಪಠಾಮಿ ಆವಾಂ ಪಠಾವಹ ವಯಂ ಪಠಾಮಹ ಅಂತ ಇಷ್ಟು ಉದಾಹರಣೆಯಲ್ಲಿದ್ದದ್ದನ್ನು ನಾನು ಹೇಳಿದೆ. ಒಬ್ರು ಯಾರಾದರೂ ಚಿತ್ರಕಾರ ಲಿಖತಿ ಅನ್ನುವಲ್ಲಿ ಮಧ್ಯಮ ಪುರುಷ ಲಿಖಸಿ, ಅದನ್ನು ತ್ವಂ ಶಬ್ದ ಜೋಡಿಸಿ ಹೇಳ್ಬೋದಾ? ಓದಿಬಿಡೋಣ ಒಂದ್ಸಲ ಅಲ್ಲಿ ಇದ್ದಿದ್ದು. ಮಾಲಾಂ ಲಾಯತಿ ಮಾರ್ಜಾಲ ಲಿಖತಿ ವೃದ್ಧ ಪಶ್ಯತಿ ಪುರುಷ ಉತ್ತಿಷ್ಠತಿ ಪುಷ್ಪಂ ವಿಕಸತಿ. ಲಿಖತಿ ಅನ್ನುವಲ್ಲಿ ಚಿತ್ರಕಾರ ಅನ್ನುವ ಶಬ್ದಕ್ಕೆ ಹೊಂದುತ್ತೆ. ಈಗ ಯಾಕಂದರೆ ಚಿತ್ರಕಾರನಿಗೆ ಬರೆಯುವುದು ಅನ್ನೋದು ತುಂಬ ಸಹಜವಾದ ಗುಣ, ಬರೆಯುವುದು ಅನ್ನೋದು ರೇಖೋಪರೇಖಾ ವಿನ್ಯಾಸ ಅನ್ನುವ ದೃಷ್ಟಿಯಿಂದ. ಮಾಲಾ ಮ್ಲಾಯತಿ ಅದರ ಮುಂದಿನ ಧಾತು ಮತ್ತು ಶಬ್ದಗಳ ಪುರುಷ ವ್ಯತ್ಯಾಸವನ್ನು ಅಥವಾ ವಚನ ವ್ಯತ್ಯಾಸವನ್ನು ಗುರುತಿಸಿ ಹೇಳ್ಬೋದಾ? ಮ್ಲಾಯತಿ ಅಂದರೆ ಬಾಡುತ್ತದೆ, ಮಾಲೆಯು ಬಾಡುತ್ತದೆ. ಮಾಲಾ ಶಬ್ದ ಯಾವುದು ಅಂತ ಗೊತ್ತು, ಸ್ತ್ರೀಲಿಂಗದ ಪದ. ಅದಕ್ಕೆ ಸಂಬಂಧಪಟ್ಟ ಹಾಗೆ ದ್ವಿವಚನ ಬಹುವಚನದ ವಿಭಕ್ತಿಗಳನ್ನು ಸೇರಿಸಿ ಹೇಳಿ. ಯಾರಾದರೂ ಸರಿ ಹೇಳಿ ಹೇಳಿ. ಮಾಲೆ ಲಾಯತಃ ಮಾಲಾಃ ಲಾಯಂತಿ. ಸಮೀಚೀನಂ. ತ್ವ ಶಬ್ದ ಸೇರಿಸಿದ್ರೆ ಲಾಯಸಿ ಯುವಾಂ ಯುವಾಂ ಲಾಯತಃ ಯೂಯಂ ಮ್ಲಾಯತ ಮುಂದೆ ಅಹಂ ಅಹಂ ಮ್ಲಾಯಾಮಿ ವಯ ಆವಾಂ ಮ್ಲಾಯಾವಹ ವಯಂ ಮ್ಲಾಯಾಮಹ. ಮುಂದಿನ ಪಿಬತಿ ಅಂತ ಇದೆ, ಮಾರ್ಜಾಲಃ ಪಿಬತಿ. ಎಲ್ಲರೂ ಕುಡಿತಾರೆ, ಮಾರ್ಜಾಲಕ್ಕೊಂದು ವಿಶೇಷ ಸಂಬಂಧ ಕಾಣುತ್ತೆ ಹಾಲು ಅನ್ನೋದ್ರಿಂದ. ಅದರಿಂದಾಗಿ ಮಾರ್ಜಾಲಃ ಪಿಬತಿ, ಮಾರ್ಜಾಲೌ ಪಿಬತಃ, ಮಾರ್ಜಾಲಾಃ ಪಿಬಂತಿ. ವೃದ್ಧಃ ಪಶ್ಯತಿ, ವೃದ್ಧೌ ಪಶ್ಯತಃ, ವೃದ್ಧಾಃ ಪಶ್ಯಂತಿ. ಪುರುಷಃ ಉತ್ತಿಷ್ಠತಿ, ಪುರುಷೌ ಉತ್ತಿಷ್ಠತಃ, ಪುರುಷಾಃ ಉತ್ತಿಷ್ಠಂತಿ. ಕೊನೆಯದು ಯಾರಾದರೂ ಹೇಳ್ತೀರಾ? ಪುಷ್ಪಂ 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 ವಿಕಸತಿ. ವಿಕಸತಿ ಪುಷ್ಪಾಣಿ ವಿಕಸತಃ ಪುಷ್ಪಾಣಿ ಬಹುವಚನ ದ್ವಿವಚನ? ಬಹುವಚನ ಬಹುವಚನ ಆದರೆ ಪುಷ್ಪ ವಿಕಸತಃ ಆಗತ್ತಾ?
ಇಲ್ಲ, ಪುಷ್ಪಾನಿ ವಿಕಸಂತಿ ಆಗುತ್ತೆ. ಕರೆಕ್ಟ್. ಹಾಗಾದರೆ ಮಧ್ಯಮ ಪುರುಷದ್ದು ಪುಷ್ಪೇ ಆಗತ್ತ ಗುರುಗಳ? ಹೌದು. ಪುಷ್ಪೇ ವಿಕಸತಃ. ಕರೆಕ್ಟ್. ಈ ಅಸ್ಮತ್ ಶಬ್ದ ಯುಷ್ಮತ್ ಶಬ್ದ ಸ್ವಲ್ಪ ಸರಿಯಾಗಿ ನಾವು ಕಲ್ತ್ರೆ ಮಾತ್ರ ನಮಗೆ ಈ ಇಷ್ಟು ಧಾತುಗಳನ್ನು ಉಪಯೋಗಿಸ್ಲಿಕ್ಕೆ ಸುಲಭ ಆಗುತ್ತೆ. ಯಾಕೆಂದರೆ ಬೇರೆ ಧಾತುಗಳು ಬೇಕಿಲ್ಲ ಅದಕ್ಕೆ, ಅಂದರೆ ಬೇರೆ ಶಬ್ದಗಳೇ ಬೇಕಿಲ್ಲ. ಅಸ್ಮತ್ ಶಬ್ದ ಯುಷ್ಮತ್ ಶಬ್ದ ಮಾತ್ರ ಬೇಕದಕ್ಕೆ. ಇವು ಉಳಿದ ಧಾತು ರೂಪಗಳು, ಅದು ಲಟ್ ಆಗಿರ್ಬೋದು ಲಿಟ್ ಆಗಿರ್ಬೋದು, ಯಾವುದೇ ಆದರೂ ಕೂಡ ಅಷ್ಟಕ್ಕೆ ಬಂದು ನಿಲ್ಲುತ್ತೆ ಹೊರತು ಅದರ ಮುಂದಿನದ್ದನ್ನು ಅದು ತಿಳ್ಕೊಳ್, ಅಂದರೆ ಬೇರೆ ಶಬ್ದಗಳನ್ನು ಅದು ಬಯಸುವುದೇ ಇಲ್ಲ. ಯಾಕಂದರೆ ಮಾಡುತ್ತೇನೆ ಅಂದಾಗ ರಮೇಶ ಬೇಕಿಲ್ಲ. ಬೇಕಂದ್ರೆ ನೀವು ಸಂಬೋಧನೆಯಲ್ಲಿ ಏ ರಮೇಶ ನಾನು ಮಾಡ್ತೇನೆ ಅಂತ ಹೇಳ್ಬೋದು ಅಷ್ಟೇ ಬಿಟ್ಟರೆ, ಮಾಡ್ತೇನೆ ಅನ್ನೋ ಕ್ರಿಯೆಗೆ ನಾನು ಅನ್ನೋದೇ ಬೇಕು ಹೊರತು ಬೇರೆ ಶಬ್ದಗಳಾಗುವುದಿಲ್ಲ. ಅದರಿಂದಾಗಿ ಅವಶ್ಯವಾಗಿ ಅಸ್ಮದ್ ಮತ್ತು ಯುಷ್ಮದ್ ಶಬ್ದ ಎರಡನ್ನ ನಾವು ಅಭ್ಯಾಸ ಮಾಡಬೇಕು. ಯಾಕಂದರೆ ನಮಗೆ ಕಾನ್ವರ್ಸೇಷನಿಗೆ ಬಹಳ ಮುಖ್ಯವಾದ ಶಬ್ದ ಯಾವುದು ಅಂತಂದರೆ ಅಸ್ಮದ್ ಮತ್ತು ಯುಷ್ಮದ್. ಅದಿಲ್ಲದೆ ನಾವು ಮುಂದಿನದ್ದನ್ನು ಏನನ್ನು ಅಭ್ಯಾಸ ಮಾಡಿದರೂ ಕೂಡ ಅದು ವ್ಯರ್ಥವೇ ಆಗಿಬಿಡುತ್ತೆ, ನಮಗದು ಅನುಪಯುಕ್ತ ಆಗಿಬಿಡುತ್ತೆ ಎಷ್ಟೋ ವಿಷಯಗಳಲ್ಲಿ. ಯಾಕೆಂದರೆ ನಾನು ನೀನು ಅನ್ನೋದಿಲ್ಲದೆ ಅವನು ಬರಲಿಕ್ಕೆ ಸಾಧ್ಯವೇ ಇಲ್ಲ. ಅದರಿಂದಾಗಿ ಮುಂದಿನ ತರಗತಿಯಲ್ಲಿ ಅಸ್ಮದ್ ಮತ್ತು ಯುಷ್ಮದ್ ಎರಡು ಶಬ್ದಗಳನ್ನು ಸ್ವಲ್ಪ ಚೆನ್ನಾಗಿ ಗಮನಿಸಿದರೆ ನಾವು ಈ ಮುಂದಿನ ಪಾಠದ ಸಾಲುಗಳನ್ನು ಚೆನ್ನಾಗಿ ನೋಡಲಿಕ್ಕಾಗತ್ತೆ. ಇದನ್ನು ಅಭ್ಯಾಸ ಮಾಡೋರು ಅಭ್ಯಾಸ ಮಾಡಿ ಪಾಠದಲ್ಲಿ ಬಂದ ಸಂಗತಿಗಳನ್ನು ಹೇಳ್ಬೋದು, ಅಂದರೆ ಬರೆದು ಗುಂಪಿನಲ್ಲಿ ಶೇರ್ ಮಾಡಬಹುದು. ಆವಾಗ ಉಳಿದವರಿಗೂ ಅದರಲ್ಲಿ ಭಾಗವಹಿಸ್ಲಿಕ್ಕೆ ಸುಲಭ ಆಗುತ್ತೆ. ಇವತ್ತು ನನಗೆ ಇನ್ನೊಂದು ಕ್ಲಾಸ್ ಇದೆ ಈಗ, ಆದ್ದರಿಂದ ಇಲ್ಲಿಗೆ ಮುಗಿಸೋಣವಾ? ನಾವು ಇದು ನಾವು ಮಾಡ್ಕೋತಿರ್ಬೋದಾ? ಪ್ರಾಕ್ಟೀಸ್ ಮಾಡ್ಕೋ. ಖಂಡಿತ ಮಾಡಿ, ಖಂಡಿತ ಮಾಡಿ, ಹಾಂ ತಪ್ಪಿಲ್ಲ. ಗೊತ್ತಾಗದೇ ಇದ್ದರೆ ಕೆಳಗಡೆ ಆಮೇಲೆ ಗ್ರೂಪಲ್ಲಿ ಹಾಕಿರಿ, ನಾನು ಅದನ್ನು ಆನ್ಸರ್ ಮಾಡ್ತೇನೆ. ಹಾಂ, ಧನ್ಯವಾದ. ಧನ್ಯವಾದಗಳು. ರಾಮ್ ರಾಮ್. ಧನ್ಯವಾದಗಳು. ಧನ್ಯವಾದಗಳು. ಹಾಂ ಹೇಳಿ. ಸರಿ ಅವರೇ, ಇಲ್ಲ ನಾನು ಸುಮ್ಮನೆ ದ್ವಿವಚನದ್ದು ಎರಡನೇದು ನೋಡ್ತಿದ್ದೆ. ಮಾಲೆ ಕಿಂ ಕುರುತಃ? ಮಾಲೆ ಮ್ಲಾಯತಃ. ಓಕೆ, ಬೇರೆಯವರು ಹೇಳಿ ಪ್ಲೀಸ್. ಮಾಲಾಃ ಕಿಂ ಕುರುವಂತಿ? ಮಾಲಾಃ ಮ್ಲಾಯಂತಿ. ಹಾಂ, ವೃದ್ಧೌ ಕಿಂ ಕುರುತಃ? ವೃದ್ಧೌ ಪಶ್ಯತಃ? ನೆಕ್ಸ್ಟ್ ಹೋಗೋಣ. ಹಾಂ, ಇದು ವಚನ ಪರಿವರ್ತನಂ ಏಕವಚನತಃ ಅನ್ಯವಚನೆ ಪ್ರತಿ. ಇದೆ ಸೇಮ್ ಥಿಂಗ್, ಸ್ವಲ್ಪ ಬೇರೆ ಸೆಂಟೆನ್ಸಸ್, ಸ್ವಲ್ಪ ಉದ್ದ ಸೆಂಟೆನ್ಸಸ್ ಇದೆ. ಓಕೆ. ಸಹ ಬಾಲಕ ನಿದ್ರಾತಿ. ಪ್ರಶ್ನೆನೂ ಕೇಳೋಣ, ನಿಮಿಷ. ಹಾಂ, ಸಹ ಬಾಲಕ ಕಿಂ ಕರೋತಿ? ಸಹ ಬಾಲಕ ನಿದ್ರಾತಿ? ನಿದ್ರಾತಿ ನಿದ್ದೆ ಮಾಡ್ತಾ ಇದ್ದಾನೆ ಅಂತಾನ ಅರ್ಥ? ಹಾ ಹೌದು. ಅಂದರೆ ಪ್ರೆಸೆಂಟ್ ಕಂಟಿನ್ಯೂಸ್ ಇದು ಅಲ್ವಾ ಇಲ್ಲ, ನಿದ್ರಾತಿ? ಪ್ರೆಸೆಂಟ್ ಲಟ್ಲಕಾರ. ಓಕೆ, ಅದು ನಿದ್ರತಿ ಅಲ್ವಾ?
ನಿದ್ರಾತಿ ಅಂತ ನನಗೆ ಸಿಕ್ಕಿತು. ನನಗೆ ಗೊತ್ತಿರೋ ಪ್ರಕಾರ ನಿದ್ರಾತಿ ಅದು. ನಿದ್ರಾ ಶಬ್ದನಾ ಅದು ಏನಾದ್ರು ಚೆಕ್ ಮಾಡ್ಬೋದು ಓಕೆ. ಅದರಲ್ಲಿ. ಚೆಕ್ ಮಾಡ್ತಾ ಇರ್ಬೋದು, ಮುಂದೆ ಹೋಗ್ಬೋದು ನಾವು ಇವಾಗ ಇದರಲ್ಲಿ. ಅಹಂ ಗಾಯಾಮಿ. ಆವಾಂ ಗಾಯಾಮಿ. ಗಾಯಾವಹ. ಹಾ, ಆವಾಂ ಗಾಯಾವಹ. ವಯಂ ಗಾಯಾಮಹ. ಏಷಾ ಮಾಲಾ ಕಿಂ ಮಹಿಳಾ ಕರೋತಿ? ಏಷಾ ಮಹಿಳಾ ಕಿಂ ಕರೋತಿ? ಏಷಾ ಮಹಿಳಾ ವದತಿ. ಏಷಾ ಅಂದ್ರೆ ಸ್ತ್ರೀಲಿಂಗ. ಹಾ ಅಂದ್ರೆ ಇಟ್ಸ್ ಸಿಂಗ್ಯುಲರ್ ಅಲ್ವಾ ಅದು, ಇಟ್ಸ್ ನಾಟ್ ಹಾ, ಸಿಂಗ್ಯುಲರ್. ಹೌದು. ಓಕೆ ವದತಿ ಹಾಗಾದ್ರೆ. ಏಷಾ ಮಹಿಳಾ ಲಿಖತಿ ಅಂತಾನು ಹೇಳ್ಬೋದು ಅಥವಾ ಬೇರೆ ಏನಾದ್ರು ಹೇಳ್ಬೋದು. ಓಕೆ ಪಠತಿ. ಇದು ಏಷಾ ಏತೆ ಏತಾಹ ಅಲ್ವಾ? ಹಾ ನೆಕ್ಸ್ಟ್ ವಚನಕ್ಕೆ, ಏತೆ ಮಹಿಳಾ ಕಿಂ ಕರೋತಿ? ಸಾರಿ, ಏತೆ ಮಹಿಳಾ ಕಿಂ ಕುರುತಃ? ಏತೆ ಮಹಿಳಾ ವದತಃ. ಮಹಿಳಾನಲ್ಲಿ ಮಹಿಳೆ. ಸಾರಿ ಸಾರಿ, ಏತೆ ಮಹಿಳೆ ಮಹಿಳೆ ಕರೆಕ್ಟ್. ಕಿಂ ಕುರುತಃ? ಏತೆ ಮಹಿಳೆ ವದತಃ. ಥ್ಯಾಂಕ್ ಯು ವಿನಾಯಕ್ ಅವರೇ. ಏಷಾ ಏತೆ ಏತಾಹ. ಏತಾಃ ಮಹಿಳಾಃ ಕಿಂ ಕುರ್ವಂತಿ. ಏತಾಃ ಮಹಿಳಾಃ ವದಂತಿ. ನೆಕ್ಸ್ಟ್, ತ್ವಂ ಕಿಂ ಕರೋಷಿ? ಸ್ಯೂತಂ ಅಂದ್ರೆ ಏನು? ಬ್ಯಾಗ್. ಓಕೆ ಓಕೆ. ತ್ವಂ ಸ್ಯೂತಂ ಕರೋಷಿ ಇದೆ ಹಾ, ತ್ವಂ ಸಿ. ಕಿಂ ಕರೋಷಿ ಅಂತ ಕೇಳಿದಾಗ ನೀವೇನು ಹೇಳಬೇಕು? ತ್ವಂ ಸ್ಯೂತಂ ಆನಯಸಿ. ತ್ವಮ್ಮ. ಅಹಂ. ಓಕೆ ಹಾ, ಓಕೆ ಸಾರಿ. ನಾನು ಅಹಂ ನಿಮ್ಮನ್ನ ಕೇಳ್ತಾ ಇದ್ದೀನಿ, ತ್ವಂ ಕಿಂ ಕರೋಷಿ ಅಂದ್ರೆ. ಅಹಂ ಸ್ಯೂತಂ ಆನಯಾಮಿ. ಕರೆಕ್ಟ್. ನೆಕ್ಸ್ಟು ಅದೇ ಥರ ಪ್ರಶ್ನೆಗಳು ಕೇಳ್ಕೊಂಡು ಹೋಗ್ಬೋದು. ತ್ವಂ ಯುವಾಂ. ನೆಕ್ಸ್ಟ್, ತ್ವಂ ಯುವಾಂ ಯೂಯಂ? ಯುವಾಂ ಸ್ಯೂತೆ ಆನಯಾವಹ. ಸ್ಯೂತೆ ಸರಿನಾ? ಫಸ್ಟ್ ಪ್ರಶ್ನೆ ಕೇಳೋಣ. ತ್ವಮ್ದು ನೆಕ್ಸ್ಟ್ ಯುವಾಮ್ ಅಲ್ವಾ? ಯುವಾಮ್ಗೆ ಒಂದು ಪ್ರಶ್ನೆ ಕೇಳೋಣ, ಅದಕ್ಕೆ ಉತ್ತರ ಹೇಳೋಣ. ಅಹಂ ಅಲ್ಲಿ ಸರಿ. ತ್ವಮ್ಗೆ ಪ್ರಶ್ನೆ ಕೇಳಿ, ಸಾರಿ, ಯುವಾಮ್ಗೆ ಪ್ರಶ್ನೆ ಕೇಳಿ. ಯುವಾಂ ಕಿಂ ಕುರುವಂತಃ ಕಿಂ ಕುರುತಃ. ಹಾ, ಕುರುತಃ. ಆವಾಂ ಸ್ಯೂತಂ ಆನಯಾವಹ. ಆವಾಂ ಸ್ಯೂತಂ ಆನಯಾವಹ. ನೆಕ್ಸ್ಟ್, ವಯಂ ಯೂಯಂ. ಹಾ,
ಪ್ರಶ್ನೆ ಕೇಳಬೇಕಾದ್ರೆ ಯು ಕರೆಕ್ಟ್ ಕರೆಕ್ಟ್ ಯು ಅಥವಾ ಒಂದು ಕೆಲಸ ಮಾಡ್ಬೋದು ಫಸ್ಟ್ ಇದನ್ನ ತ್ವಂ ತ್ವಂ ಯುವಾಂ ಯೂಯಂದು ಹೇಳ್ಬಿಡೋಣ ಆಮೇಲೆ ಪ್ರಶ್ನೆ ಎರಡೆರಡು ಮಾಡಿದ್ರೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದಲ್ವಾ ಹಾಂ ತ್ವಂ ಸ್ಯೂತಂ ಆನಯಸಿ ಯುವಾಂ ಸ್ಯೂತಂ ಸ್ಯೂತೆ ಸಾರಿ ಯುವಾಂ ಸ್ಯೂತೆ ಆನಯಥಃ ಆನಯಥಃ ಹಾಗೆ ಆನಯಥಃ ಯೂಯಂ ಸ್ಯೂತಾಃ ಸಾರಿ ಆನಯಥ ತಾನಿ ಸ್ಯೂತಾನಿ ಯೂಯಂ ಸ್ಯೂತಾನಿ ಆನಯಥ ಕರೆಕ್ಟ್ ಅಲ್ವಾ ತ್ವಂ ಸ್ಯೂತಂ ಆನಯಸಿ ಯುವಾಂ ಸ್ಯೂತೆ ಆನಯಥ ಆ ಯೂಯಂ ಸ್ಯೂತಾನಿ ಆನಯಥ ನೆಕ್ಸ್ಟ್ ಭವಾನ್ ಪಾಠಯತಿ ಅದರದ್ದು ಹೇಳಬೇಕು ಭವಾನ್ದು ಇದು ಭವಾನ್ ಭವಂತವು ಅಲ್ಲಿ ನೆಕ್ಸ್ಟ್ ಬರ್ತಿದ್ದೀನಿ ಅನ್ಸುತ್ತೆ ಇಲ್ಲ ಹಾಂ ಭವಾನ್ ಭವಂತವು ಭವಂತಃ ಅದರದ್ದು ಇದು ಏಕವಚನ ದ್ವಿವಚನ ಬಹುವಚನ ಇನ್ನೊಂದ್ ಸಾರಿ ಹೇಳಿ ಭವಾನ್ ಭವಾನ್ ಭವಂತೌ ಭವಂತಃ ಸೊ ಅದರದ್ದು ಭವಾನ್ ಪಾಠಯತಿ ಭವಾನ್ ಅಂದ್ರೆ ಇದು ಪ್ರಥಮ ಪುರುಷ ಆಗತ್ತ ಇಲ್ಲ ಇಲ್ಲ ಭವಾನ್ ಅಂದ್ರೆ ಇದು ನೀವು ಅಂತ ಹಾ ಗೌರವಾನ್ವಿತವಾಗಿ ಹೇಳೋದು ನೀವು ಅಂತ ಆದ್ರೆ ಇದೊಂದು ಎಕ್ಸೆಪ್ಷನ್ ಇದೆ ತ್ವಮ್ ಅನ್ನೋದಕ್ಕೂ ಭವಾನ್ ಅನ್ನೋದಕ್ಕೂ ತ್ವಮ್ ಅಂದಾಗ ಪಾಠಯಸಿ ಆಗತ್ತೆ ಹಾ ಭವಾನ್ ಅಂದಾಗ ಪಾಠಯತಿನೇ ಆಗತ್ತೆ ಅಂತ ಹೇಳಿದ್ರು ಗುರುಗಳು ಓಕೆ ಓಕೆ ಭವಾನ್ ಅದೊಂದು ಎಕ್ಸೆಪ್ಷನ್ ಇದೆ ಓಕೆ ಸೊ ಹಾಗಾದ್ರೆ ಮೂರು ರೂಪದಲ್ಲೂ ನಾವು ಇದನ್ನೇ ತೀತಃ ಅಂತೀನೇ ತಗೋಬೇಕು ಹಾ ಹೌದು ಹೌದು ಓಕೆ ಭವಾನ್ ಪಾಠಯತಿ ಭವಂತೌ ಪಾಠಯತಃ ಭವಂತಃ ಪಾಠಯಂತಿ ಹಾ ಪಾಠಯಂತಿ ಕರೆಕ್ಟ್ ಇದು ಭವಾನ್ಗೂ ಭವತಃಗೂ ಏನ್ ವ್ಯತ್ಯಾಸ ಆಗುತ್ತೆ ಭವತಃ ಇದು ಷಷ್ಠಿ ವಿಭಕ್ತಿ ಓಕೆ ಭವತಃ ನಾಮ ಕಿಮ್ ಅಂತ ಹಾ ಕೇಳ್ಬೋದಲ್ವಾ ಹಾ ಕರೆಕ್ಟ್ ಕರೆಕ್ಟ್ ಅಂತ ಸರಿನು ಓಕೆ ನಿಮ್ಮ ಹೆಸರೇನು ಆ ಈಗ ಭವತೀದು ಯಾರು ನೋಡಿ ನನಗೆ ಇವಾಗ ಸದ್ಯಕ್ಕೆ ತಲೆಗೆ ಬರ್ತಾ ಇಲ್ಲ ನಾನು ನೋಡ್ತಾ ಇದ್ದೀನಿ ಭವತೀದು ಏಕವಚನ ಭವತಿ ಏಕವಚನ ದ್ವಿವಚನ ಬಹುವಚನ ಒಂದ್ಸತಿ ನೋಡ್ಬಿಡೋಣ ನಾನು ಶಬ್ದಮಂಜರಿಯಲ್ಲಿ ಹುಡುಕ್ತಾ ಇದ್ದೀನಿ ಹಾ ಇದು ಪ್ರತಿ ಸಾರಿ ಆದಾಗ ಇದೇ ತರ ಹುಡುಕ್ತೀನಿ ಅದು ಸಿಗೋಷ್ಟೊತ್ತಿಗೆ ವಿಷಯ ಹಾ ಮುಂದೆ ಹೋಗಿರುತ್ತೆ ಓ ಹೌದಾ ಅಲ್ಲ ಇದರಲ್ಲೂ ನೋಡ್ಬೋದು ಸಂಸಾಧನೀಲಿ ಅದು ಇನ್ನು ಕ್ವಿಕ್ ಆಗಿ ಸಿಕ್ಬಿಡತ್ತೆ ಅದಕ್ಕೆ ಇದು ಇಲ್ಲಿ ದೀರ್ಘ ಇದೆಯಲ್ಲ ಇದು ಸ್ತ್ರೀಲಿಂಗ ಅಂತ ತಗೋಬೇಕಾ ಭವತಿ ಭವತಿ ಅನ್ನೋದು ಸ್ತ್ರೀಲಿಂಗ ಭವಾನ್ ಭವತಿ ಪುಸ್ತಕ ನಯತಿ ಹಾ ಭವತಿ ಭವತ್ಯೌ ಭವತ್ಯಃ ಓಕೆ ಭವತ್ಯವು ಸರಿ ಇವಾಗ ನೆಕ್ಸ್ಟ್ ಪಾಠಯತಿದು ನೆಕ್ಸ್ಟ್ ವಚನ ಹೇಳಬೇಕು ದ್ವಿವಚನ ಯತಿ ಪಾಠಯತಃ ಹಾ ಕರೆಕ್ಟ್ ಭವತ್ಯೌ ಪಾಠಯತಃ ಭವತ್ಯಃ ಪಾಠಯಂತಿ ಹಾ ಕರೆಕ್ಟ್
ಇದೆಲ್ಲ ಸ್ವಲ್ಪ ಅನ್ಯೂಶುವಲ್ ಅಲ್ಲ, ನಮ್ಗೆ ಫ್ಯಾಮಿಲಿಯಾರಿಟಿ ಇರಲ್ಲ. ಅದು ಇದು ಮಾಡ್ತಿದ್ರೆ ನಮ್ಗೆ ಇದು ಕಾನ್ವರ್ಸ್ ಮಾಡಕ್ಕೆ, ಇದು ಸಂಭಾಷಣೆಗೆ ತುಂಬಾ ಹೆಲ್ಪ್ ಆಗತ್ತೆ. ಅದಕ್ಕೆ ಇದನ್ನ ನಾನು ಅನ್ಕೊಂಡು, ಇವತ್ತು ಗುರುಗಳಿಗೆ ಇದಿರ್ಲಿಲ್ಲ, ಟೈಮ್ ಇರಲಿಲ್ಲ. ಇಲ್ಲದೇ ಇದ್ರೆ ನಾವು ಪ್ರತಿ ಇದನ್ನು ಕ್ಲಾಸ್ ಅಲ್ಲೂ ಒಂದು ಮೊದಲನೇ 10 ನಿಮಿಷ ಒಂದ್ ಇದಕ್ಕೆ ಇಟ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ ಅಲ್ವಾ? ಅವಾಗ ಗುರುಗಳ ಪಾಠನೂ ಆಗುತ್ತೆ, ಆಮೇಲೆ ಇದನ್ನು ಮಾಡ್ಕೋಬಹುದು ನಾವು. ನಿಮ್ಗೆ ಎಲ್ಲ ಒಪ್ಪಿಗೆ ಇದೆಲ್ಲ ಇದರದ್ದು? ಖಂಡಿತ. ಓಕೆ. ಅದು ಏನಾಗುತ್ತೆ ಅಂದ್ರೆ, ಇದು ಪ್ರತಿಯೊಂದು ಶಬ್ದದ್ದು ಈ ತರ ರೂಪಗಳು ಕಣ್ಮುಂದೆ ಇದ್ರೆ ಹೇಳೋಕ್ ಸುಲಭ ಆಗುತ್ತೆ. ಅದೇ ಕೆಲವುದಕ್ಕೆ ನಾ ಬರ್ತಿದ್ದೀನಿ ಅಂದ್ರೆ, ಮುಂದ್ ಮುಂದೆ ಹೋದಂಗೆ ಈ ನಾಮಪದಗಳದ್ದು ಶಬ್ದಗಳದ್ದು ಬರ್ದಿದ್ದೀನಿ. ಇದು ಈ ಸ್ಲೈಡ್ ಅಲ್ಲಿ ಬರೀ ಕ್ರಿಯಾಪದದಿದೆ ಹಿಂಟ್ಸ್, ಮುಂದೆ ಹೋದಂಗೆ ಕೆಲವುದು ಅಪರೂಪದ ಮಾತ್ರ ಬರ್ದಿದ್ದೀನಿ. ಸೊ ಇವಾಗ ಭವಾಂದ್ ಬರಿಬೇಕಾಗಿತ್ತು. ಭವಾನ್ ಭವತಿ, ಇದು ಭವತಿ ಪಾಠಯತಿ, ಭವತ್ಯೌ ಪಾಠಯತಃ, ಭವತ್ಯಃ ಪಾಠಯಂತಿ. ಪಾಠಯಂತಿ. ಸೊ ಇವಾಗ ಭವತಿ ಇದಂ ಪುಸ್ತಕಂ ನಯತಿ. ಇವಾಗ ನೆಕ್ಸ್ಟ್ ಹೇಳೋಣ, ಭವತಿ ಭವತ್ಯೌ ಭವತ್ಯಃ ತರ. ಭವತ್ಯೌ ಇದಂ ಪುಸ್ತಕಂ ಎಲ್ಲ ಚೇಂಜ್ ಆಗುತ್ತೆ ಅಲ್ವಾ? ಹಾ, ದ್ವಿವಚನ ಮಾಡ್ಕೋಬಹುದು, ಯಾಕಂದ್ರೆ ಒಂದೇ ಪುಸ್ತಕ ಇಬ್ಬರು ತಗೊಂಡು ಹೋಗಲ್ಲ. ಪುಸ್ತಕೆ ಇದಂ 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 ನೆಕ್ಸ್ಟ್, ಇದಂ ಇಮೇ ಇಮೇ ಇಮಾನಿ ಅಲ್ವಾ? ಸೊ ಇದಂ ಪುಸ್ತಕೆ ನಯತಃ. ಕರೆಕ್ಟ್. ಭವತ್ಯೌ ಇಮೇ ಪುಸ್ತಕೇ ನಯತಃ. ನೆಕ್ಸ್ಟ್ ಭವತ್ಯಃ. ಭವತ್ಯಃ ಇಮಾನಿ ಪುಸ್ತಕಾನಿ ನಯಂತಿ. ಕರೆಕ್ಟ್. ಕಾಲ ಪರಿವರ್ತನಂ, ವರ್ತಮಾನ ಕಾಲತಃ ಭೂತಕಾಲಂ ಪ್ರತಿ. ಲಟ್ ಲಕಾರ ಟು ಲಂಗ್ ಲಕಾರ ಮಾಡ್ಬೇಕು ಇವಾಗ. ಭೂತಕಾಲ ಇಲ್ಲಿ ಸೈಡ್ ಅಲ್ಲಿ ನಾನು ಹಿಂಟ್ಸ್ ಕೊಟ್ಟಿರೋದು ಲಂಗ್ ಲಕಾರದ್ದು ಕೊಟ್ಟಿದ್ದೀನಿ. ವರ್ತಮಾನ ಲಟ್ ಲಕಾರದ್ದು ಇದ್ದೇ ಇದೆ ಇಲ್ಲೇನೆ. ಸೊ ಅದರಿಂದ ಲಂಗ್ ಲಕಾರ ಮಾಡೋಣ. ಅಂದ್ರೆ ವಿಜಯ ಗೀತಂ ಗಾಯತಿ ಅಂದ್ರೆ ವಿಜಯ ಗೀತಂ ಅಗಾಯತ್ ಹಾಗೆ. ಓಕೆ ಓಕೆ. ಅದು ಎಲ್ಲಾ ಕಡೆನೂ ಅ ಸೇರುತ್ತಾ ಅಷ್ಟೇನಾದು? ಹಾ, ಇವಾಗ ನಾನು ಈ ಹಾಕಿರೋ ಇದೆಲ್ಲಾನು ಧಾತುಗಳೆಲ್ಲಾನು ಇದು ಅಗಾಯತ್, ಕ್ರಿಯಾಪದಗಳೆಲ್ಲಾನು ಅವದತ್, ಇದೇ ಅಲಿಖತ್, ತಾನೇ ಬರುತ್ತೆ. ಅಕರೋತ್, ಹೌದು. ಅಖಾದತ್, ಅಯಚ್ಛತ್. ಸರಿ. ವಿಜಯ ಗೀತಂ ಅಗಾಯತ್. ನೆಕ್ಸ್ಟ್. ನಾಗರಾಜಃ ವಾಕ್ಯಂ ಅವದತ್. ಅರವಿಂದಃ ಮಿತ್ರಾಯ ಪತ್ರಂ ಅಲಿಖತ್. ಸುಧಾ ಕಾರ್ಯಾಲಯ ಕಾರ್ಯಂ ಅಕರೋತ್. ಶಂಕರಃ ಕದಲೀಫಲಂ ಅಖಾದತ್. ಆಪಣಿಕಃ ವಸ್ತೂನಿ ಅಯಚ್ಛತ್. ಯಚ್ಛತಿ ಅಂದ್ರೆ ಅರ್ಥ ಏನು ಗೊತ್ತಾಗ್ಲಿಲ್ಲ ನನಗೆ. ಕೊಡೋದು, ಟು ಗಿವ್. ಕೊಡೋ. ಓಕೆ. ಆಮೇಲೆ ನೆಕ್ಸ್ಟ್ ನೆಕ್ಸ್ಟ್ ವಚನಕ್ಕೆ ಹೋಗೋಣ. ವಿಜಯೇ ಗೀತಂ ಅಗಾಯತಾಂ. ಗಾಯತಾಂ. ವಿಜಯ ವಿಜಯಾ ಗೀತಂ ಅಗಾಯತಾನ್. ಅಗಾಯನ್. ಅಗಾಯನ್. ಓಕೆ ಓಕೆ. ವಿಜಯ ಗೀತಂ ಅಗಾಯತ್. ವಿಜಯೇ ಗೀತಂ ಅಗಾಯತಾಂ. ವಿಜಯಾಹ ಗೀತಂ ಅಗಾಯನ್.
ನೆಕ್ಸ್ಟ್ ನಾಗರಾಜ ಅದು ಅದು ಗೀತಂ ಗೀತಂ ಹಾಗೆ ಇರುತ್ತಾ? ಹಾ, ಒಂದೇ ಗೀತೆ ಎಷ್ಟೋ ಜನ ಹೇಳ್ಬೋದಲ್ವಾ, ಅದಕ್ಕೋಸ್ಕರ ಅಷ್ಟೇ. ಅದನ್ನ ನಾವು ಪ್ರಸಂಗ ನೋಡ್ಕೊಂಡು ಮಾಡ್ಬೇಕಾಗತ್ತೆ ಅಲ್ವಾ? ಇವಾಗ ಹಾ ವಿಷ್ಣು ಸಹಸ್ರನಾಮ ಎಲ್ಲರೂ ಒಟ್ಟಿಗೆ ಹೇಳೋ ಹಾಗೆ. ಹ್ಮ್, ಹೌದು. ಬೇರೆ ಬೇರೆ ಹೇಳ್ತಿದ್ರೆ ಬೇರೆ ಬೇರೆ ಮಾಡ್ಬೇಕಷ್ಟೇ, ಬಟ್ ಯೂಶಲಿ ಒಟ್ಟಿಗೆ ಹೇಳಲ್ಲ. ತಗೋಬೇಕು. ಸೊ ನಾಗರಾಜ ವಾಕ್ಯಂ ವದತಿ. ಒಂದ್ ನಿಮಿಷ ನಾನು ಬರ್ಕೋತಾ ಇದ್ದೆ. ಹಾ, ಇದು ವಿಜಯ ಗೀತಂ ಅವದತ್, ಗೀತ. ಸಾರಿ ಅಗಾಯತ್, ಹಾ, ಅಗಾಯತ್ ವಿಜಯೇ ಗೀತಂ ಅಗಾಯತಾಂ. ಹ್ಮ್, ಮೂರನೇದು ವಿಜಯಾಹ, ಹಾ, ವಿಜಯಾಹ ಗೀತಂ ಅಗಯತ್ ಆಗುತ್ತ ಅದು, ಅಗಾಯನ್. ಅಗಾಯನ್. ಸರಿ ಹ್ಮ್, ಸರಿ, ಧನ್ಯವಾದ. ಹಾ, ಅಂದ್ರೆ ಅದು ಒಂದು ಅರ್ಥ ಆದ್ರೆ ಹ್ಮ್, ಉಳಿದಿದ್ದು ಮಾಡಬಹುದು ಅಂತ. ಹಾ, ಹೌದು. ಇದನ್ನ ನಾವು ಎಷ್ಟು ಮಾಡ್ತೀವೋ ಪ್ರಾಕ್ಟೀಸು, ಅಷ್ಟು ನಮಗೆ ಸುಲಭವಾಗಿ ಮಾತಾಡಕ್ಕೆ ಹೊಳೆಯುತ್ತೆ. ನಾಗರಾಜ ವಾಕ್ಯಂ ವದತಿ. ನಾಗರಾಜೌ ನಾಗರಾಜಿ, ನಾಗರಾಜೌ ವಾಕ್ಯಂ ಅವದತ್ತಂ. ಅವದತಾಂ. ಅವದತ್ ಅಷ್ಟೆ, ಸಾರಿ, ಅವದತಾಂ, ಕರೆಕ್ಟ್. ನಾಗರಾಜೌ ಆಗಿರೋದ್ರಿಂದ ವಾಕ್ಯಂ ಅವದತಾಂ. ನೆಕ್ಸ್ಟ್ ವಚನ. ನಾಗರಾಜಾಹ, ಇಲ್ಲಿ ವಾಕ್ಯಂ ಅನ್ನೋದಕ್ಕಿಂತ ವಾಕ್ಯಾನಿ ಆಗ್ಬೇಕಲ್ಲ. ಹಾ, ಹೇಳ್ಬೋದು. ನಾಗರಾಜಾಹ ವಾಕ್ಯಾನಿ ಅವದನ್. ಹಾ, ಕರೆಕ್ಟ್. ಅರವಿಂದಃ ಮಿತ್ರಾಯ ಪತ್ರಂ ಲಿಖತಿ. ಅರವಿಂದಃ ಮಿತ್ರಾಯ ಪತ್ರಂ ಅಲಿಖತ್. ಅರವಿಂದೌ ಮಿತ್ರಾಯ ಪತ್ರೇ ಅಲಿಖತಾಂ. ಮಿತ್ರಾಯ ಹಾಗೆ ಇರುತ್ತೆ ಅಲ್ಲ, ದಡ್ಡ. ಒಂದ್ ಎಲ್ಲ ಇಬ್ರು ಅಥವಾ ಮೂರು ಜನನು ಒಂದೇ ಫ್ರೆಂಡ್ಗೆ ಬರೀತಿದ್ದಾರೆ ಅಲ್ಲಿ ಪತ್ರ, ಹಾಗೆ ಯೋಚಿಸ್ಕೊಂಡ್ರೆ ಅದು ಸರಿ ಇರುತ್ತೆ. ಅರವಿಂದಾಹ ಮಿತ್ರಾಯ ಪತ್ರಾಣಿ ಅಲಿಖತನ್ ಅಲ್ಲ, ಅಲಿಖನ್. ಹಾ, ಕರೆಕ್ಟ್, ಅಲಿಖನ್. ಓಕೆ. ಇಲ್ಲಿ ನಾಮಪದ ಇರೋದ್ರಿಂದ ಹಾ, ದ್ವಿವಚನ ಬಹುವಚನ ಮಾಡುವಾಗ ಸ್ವಲ್ಪ ವಿಚಿತ್ರ ಅನಿಸುತ್ತೆ. ಯಾಕೆಂದ್ರೆ ಇಬ್ರು ಒಂದೇ ಹೆಸರಿನವರು ಇರೋದು ಅಪರೂಪ ಅಲ್ವಾ, ಹಾಗಾಗಿ ಸ್ವಲ್ಪ ವಿಚಿತ್ರ ಕಾಣುತ್ತೆ ಇದು ಅಷ್ಟೇ. ಹೌದು ಹೌದು, ಕರೆಕ್ಟ್. ಅಂದ್ರೆ ಇಲ್ಲ, ನಾವು ಆಲೋಚನೆ ಮಾಡೋ ರೀತಿ ಸ್ವಲ್ಪ ವಿಚಿತ್ರವಾಗಿರುತ್ತೆ. ಹೌದು ಹೌದು, ಅಥವಾ ಹೀಗೂ ಹೇಳ್ಬೋದು. ವ್ಯಾಕರಣ ಅಭ್ಯಾಸ ಆಗಕ್ಕೆ ಅದು ಅದನ್ನ ಆ ಪಾಯಿಂಟ್ ಆಫ್ ವ್ಯೂ ಇಂದ ಇಟ್ ವಿಲ್ ಬಿ ಗುಡ್. ಹೌದು ಹೌದು, ಅದು ಇಬ್ಬರು ಅರವಿಂದ ಅಂತ ಹೆಸರು ಇಟ್ಕೊಂಡಿರ್ಬೋದು, ಅಥವಾ ಹೀಗೂ ಹೇಳ್ಬೋದು, ರಾಮಕೃಷ್ಣ ಅರವಿಂದ, ರಾಮಕೃಷ್ಣವು. ರಾಮಕೃಷ್ಣ ಅರವಿಂದಾಹ ಮಿತ್ರಾಯ ಪತ್ರಾಣಿ ಲಿಖಂತಿ. ಹಾಗೆ ಹಾಗೂ ಯೋಚಿಸ್ಕೋಬೋದು ಅಲ್ವಾ? ಅಲಿಖನ್. ಅಲಿಖನ್. ಹಾ, ಅಲಿ ಅಲಿಖನ್ ಸರಿ. ಭೂತಕಾಲದಲ್ಲಿ. ಹ್ಮ್, ಸುಧಾ ಕಾರ್ಯಾಲಯ ಕಾರ್ಯಂ ಕರೋತಿ. ಸುಧೇ ಕಾರ್ಯಾಲಯ ಕಾರ್ಯಂ ಅಕುರ್ವನ್. ಅಕರ್. ಮೊದಲು ಇದರಲ್ಲೇ ಹೇಳಿ, ಏಕವಚನದಲ್ಲೇ ಹೇಳಿ, ಕಾಲ ಪರಿವರ್ತನೆ ಆದಮೇಲೆ ನಾವು ನೆಕ್ಸ್ಟ್ ಹೋಗೋಣ, ನೆಕ್ಸ್ಟ್ ವಚನಕ್ಕೆ ಹೋಗೋಣ. ಸುಧಾ ಕಾರ್ಯಾಲಯ ಕಾರ್ಯಂ ಕರೋತಿ ಅಲ್ವಾ, ಇದರದೇನೆ ಇದೇ ವಚನದಲ್ಲಿ ಭೂತಕಾಲ. ಸುಧಾ ಕಾರ್ಯಾಲಯ ಕಾರ್ಯಂ ಅಕರೋತ್. ಕರೆಕ್ಟ್. ನೆಕ್ಸ್ಟ್ ಬೇರೆ ವಚನಕ್ಕೆ ಹೋಗ್ಬೋದು, ಸುಧೆ. ಸುಧೇ ಕಾರ್ಯಾಲಯ ಕಾರ್ಯಂ ಅಕರತಾಂ.
ಸರಿನಾ ಅದು ಅಕರತಾಮ್ ಅಂದ್ರೆ ಇದು ಇದಕ್ಕೆ ಬೇರೆ ಇದೆ. ಹಾ, ಅಕರೋ ಅಕರೋತ್ ಅಕರುತಾಂ ಅಕುರು. ಅಕುರುತಾಮ್. ಓಕೆ, ಕರೋತಿಗ್ ಮಾತ್ರ ಬೇರೆ ತರ ನಡೆಸ್ಬೇಕು. ಸುಧಾ ಕಾರ್ಯಾಲಯ ಕಾರ್ಯಂ ಅಕರೋತ್. ಸುಧೆ ಕಾರ್ಯಾಲಯ ಕಾರ್ಯಂ ಅಕುರುತಾಂ. ಸುಧಾ ಕಾರ್ಯಾಲಯ ಕಾರ್ಯಂ ಅಕುರ್ವನ್. ಹಾ, ನೆಕ್ಸ್ಟ್ ಇದೇ ತರ ಶಂಕರ ಇದಿದಲ್ಲ, ಇದು ಖಾದತಿ ಬೇರೆ ತರ ಮಾಡಬೇಕು. ಶಂಕರ ಕದರಿ ಕದಲಿ ಫಲಂ ಖಾದತಿ, ಅದು ಶಂಕರ ಕದಲಿ ಕದಲಿ ಫಲಂ ಅಖಾದತ್. ಹಾ, ಶಂಕರೌ ಕದಲಿ ಕದಲಿ, ಇದು ಫಲಂ ಫಲೇ ಅಂತ ಹಾಕ್ಬೇಕು, ಅಟ್ಲೀಸ್ಟ್ ಎರಡು ಸರಿ. ಒಬ್ಬೊಬ್ರಿಗೆ ಒಂದೊಂದು ಅನ್ನತ್ತಾರ ಅಲ್ವಾ. ಹ್ಮ್ ಕದಲಿ ಫಲೇ ಅಖಾದತಾಂ ಹ್ಮ್ ಶಂಕರಾಹ ಕದಲಿ ಫಲಾನಿ ಅಖಾದನ್ ಅಖಾದನ್. ಅಖಾದನ್. ಶಂಕರಾಹ ಕದಲಿ ಫಲಾನಿ ಅಖಾದನ್. ಆಪಣಿಕಃ ವಸ್ತೂನಿ ಯಚ್ಛತಿ. ಇದೇ ಇದು ವಚನದಲ್ಲೇ ಲಂಗ್ಲಕಾರ ಮಾಡೋಣ ಇವಾಗ. ಅದೇ ಭೂತಕಾಲ. ಆಪಣಿಕಃ ವಸ್ತೂನಿ ಯಚ್ಛತಿ ವರ್ತಮಾನ ಕಾಲ, ಲಟ್ಲಕಾರ. ಆಪಣಿಕಃ ವಸ್ತೂನಿ ಅಯಚ್ಛತ್ ಅಯ್ಯಚ್ಛತ್. ಭೂತಕಾಲ. ಹಾ, ಈಗ ವಚನ ಮಾಡೋಣ. ಆಪಣಿಕೌ ಹಾ, ವಸ್ತೂನಿ ಅಯಚ್ಛತಾಂ. ಆಪಣಿಕಾಃ ವಸ್ತೂನಿ ಅಯಚ್ಛನ್. ಹಾ, ಹೌದು. ಆಮೇಲೆ ಇನ್ನು ಮಾಡ್ತೇ ಪ್ರಾಕ್ಟೀಸ್ ಮಾಡ್ತಿದ್ದಂಗೆ ಮಧ್ಯಮ ಪುರುಷ ಉತ್ತಮ ಪುರುಷನೂ ಮಾಡ್ಬೋದು. ಸೊ ಇವಾಗ ಮುಗಿಸೋಣ. ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಂ ಮಹೇಶಾಃ. ಗೋಬ್ರಾಹ್ಮಣೇಭ್ಯ ಶುಭಮಸ್ತು ನಿತ್ಯಂ. ಲೋಕಾ ಸಮಸ್ತಾ ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯಃ ಪೃಥ್ವೀ ಸಸ್ಯಶಾಲಿನಿ. ದೇಶೋಯಂ ಕ್ಷೋಭರಹಿತಃ ಸಜ್ಜನಃ ಸಂತು ನಿರ್ಭಯಾಃ. ಅಪುತ್ರಃ ಪುತ್ರಿಣಃ ಸಂತು ಪುತ್ರಿಣಃ ಸಂತು ಪೌತ್ರಿಣಃ. ಧನಾ ಸಧನಾ ಸಂತು ಜೀವಂತು ಶರದಾಂ ಶತಂ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು. ಧನ್ಯವಾದ. ಧನ್ಯವಾದಗಳು.